ಈ ಪ್ರಪಂಚ ಒಂದು ಸೌಂದರ್ಯವಾಗಿರುವಂತಹ ವಸ್ತುವನ್ನು ನೋಡಿದಾಗ್ಲೂ ಅಥವಾ ಯಶಸ್ಸನ್ನು ಕಂಡಂತಹ ವ್ಯಕ್ತಿಯನ್ನು ನೋಡಿದಾಗ್ಲೂ ಬಹಳ ಬೇಗ ಒಂದು ಅಸಂಪ್ಷನ್ಗೆ ಬಂದ್ಬಿಡುತ್ತೆ. ವಾವ್, ಇಟ್ಸ್ ದೇರ್ ಇನ್ ಜೀನ್ಸ್, ದೇ ಆರ್ ಲಕ್ಕಿ ಅನ್ನುವಂತಹ ಮಾತೆಲ್ಲ ಆಡ್ತಾರೆ. ಬಟ್ ಇದನ್ನೆಲ್ಲ ನೋಡೇನೆ ಅನ್ಸುತ್ತೆ 1927ರಲ್ಲಿ ಕುವೆಂಪು ಅವರು ಸತ್ಯ ಮತ್ತು ಸೌಂದರ್ಯ ಎಂಬ ಕವನವನ್ನು ರಚಿಸ್ತಾರೆ. ಓದ್ತೀನಿ, ಕೇಳಿಸ್ಕೊಳ್ಳಿ. ಹೂವಿನ ಸೊಬಗನು ನೋಡುತ್ತ ನೀನು ಕೋಮಲವೆನ್ನುತ್ತ ಮುತ್ತಿಡುವೆ, ಹೂವಿನ ಪೆಂಪೆಗೆ ಅಂದರೆ ಘನತೆಗೆ ಬಾಳನು ಕೊಟ್ಟ ಮೊಳಕೆಯ ಗೋಳನು ನೀನರಿಯೇ, ಭುವಿಯನ್ನು ನೋಡುತ್ತ ಸೊಬಗಿಗೆ ಮೆಚ್ಚಿ ಕವಿಯೇ ಕವಿತೆಯ ವಿರಚಿಸುವೆ, ಭುವಿಯ ಆನಂದಕ್ಕೆ ಜೀವವನಿತ್ತ ಕರ್ತನ ಅಂದರೆ ಸೃಷ್ಟಿಕರ್ತ ವೇದನೆಯ ನೀನರಿಯೇ, ಯುಗ ಯುಗ ಯುಗಗಳ ಯಾತನೆಯಿಂದ ಜನಿಸಿತು ನಲಿವಿ ಬ್ರಹ್ಮಾಂಡ, ನಲಿಯುವ ಒಂದಲರಿನ ಹೃದಯದಿ ಬ್ರಹ್ಮವು ಮೌನದಿ ನರಳುತ್ತಿದೆ, ಮುಂದಕ್ಕೆ ನೋಡುವ ಕವಿಗಳ ಕಣ್ಣಿಗೆ ಬ್ರಹ್ಮವು ಹರ್ಷದಿ ಕುಣಿಯುತ್ತಿದೆ, ಹಿಂದಕ್ಕೆ ನೋಡುವ ಋಷಿಗಳ ಕಣ್ಣಿಗೆ ಯಾತನೆ ಇಂದದು ಹೊರಳುತ್ತಿದೆ ಅಂತ ಅದ್ಭುತವಾಗಿರುವಂತಹ ಸಾಲುಗಳು ನೋಡಿ.